ನಮಸ್ಕಾರ ವೀಕ್ಷಕರೇ, ಬಳ್ಳಾರಿ ಬೆಳಗಾಯಿತು ಚಾನೆಲ್ಗೆ ಸ್ವಾಗತ. ಜಿಲ್ಲೆಯಲ್ಲಿ ಪ್ರತಿನಿತ್ಯ ನಡೆಯುವ ಎಲ್ಲ ಆಗುಹೋಗುಗಳನ್ನು ತಿಳಿದುಕೊಳ್ಳಲು ವೀಕ್ಷಿಸಿ ಬಳ್ಳಾರಿ ಬೆಳಗಾಯಿತು ಯೂಟ್ಯೂಬ್ ಚಾನೆಲ್. ಕಳೆದ 4 ದಿನಗಳಿಂದ ಜನಸ್ವರಾಜ್ ಯಾತ್ರೆಯನ್ನು ಸನ್ಮಾನ್ಯ ಮಾಜಿ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಯಡಿಯೂರಪ್ಪರ ನೇತೃತ್ವದಲ್ಲಿ ನಮ್ಮ 4 ತಂಡಗಳನ್ನು ಮಾಡಿಕೊಂಡು, ಒಂದು ತಂಡದಲ್ಲಿ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳಂತ ಬೊಮ್ಮಯ್ಯನವರು, ಜೊತೆಯಲ್ಲಿ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ಸನ್ಮಾನ್ಯ ಕಟೀಲ್ ಅವರು, ಅದೇ ರೀತಿ ಈಶ್ವರಪ್ಪನವರು, ಜಗದೀಶ್ ಶೆಟ್ಟರ್ ಅವರು, 4 ತಂಡಗಳನ್ನು ಮಾಡಿಕೊಂಡು ಸುಮಾರಾಗಿ 25 ಜಿಲ್ಲೆಗಳ ಹತ್ತತ್ರ ನಾವು ನಿನ್ನೆ ಕಂಪ್ಲೀಟ್ ಆಗಿ ಮೊನ್ನೆ ಪೂರ್ಣ ಮಾಡಂಥ ಕೆಲಸ, ಸಮಾವೇಶಗಳನ್ನು ಪೂರ್ಣ ಮಾಡಂಥ ಕೆಲಸ ಮಾಡಿದ್ದೇವೆ. ಎಲ್ಲ ಕಡೆ ನಾವೇನು ಇವತ್ತು ಪ್ರವಾಸವನ್ನು ಮಾಡಿದ್ವೋ, ಜನರಲ್ಲಿ ಭಾಳ ಸ್ಪಷ್ಟವಾಗಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ಗೆಲ್ಲಿಸ್ಬೇಕನ್ನಂಥ ಒಂದು ನಿರ್ಧಾರ ಗ್ರಾಮ ಪಂಚಾಯತಿಗಳು, ಪಟ್ಟಣ ಪಂಚಾಯತಿಗಳು, ಪುರಸಭೆಯ ಸದಸ್ಯರು ಎಲ್ಲರೂ ಕೂಡ ನಾವು ನೋಡಿದಂಥ ಟೈಮಲ್ಲಿ ಭಾಳ ಸ್ಪಷ್ಟವಾಗಿ ಕಾಣ್ತಾ ಇತ್ತು, ನಮ್ಮ ಅಭ್ಯರ್ಥಿಗಳು ಗೆಲ್ಲುತ್ತಾರೆ ಅನ್ನೋಂಥ ವಿಶ್ವಾಸ ಕೂಡ ನಮಗೆ ಒಂದು ಮೂಡ್ತಾ ಇತ್ತು. 25 ಸ್ಥಾನಗಳಲ್ಲಿ ಸುಮಾರಾಗಿ 20 ಸ್ಥಾನಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಗಳನ್ನು ನಾವು ನಿಲ್ಲಿಸಿದ್ದೀವಿ. ನಮಗೆ 20 ಸ್ಥಾನಗಳಲ್ಲಿ 25 ಕ್ಷೇತ್ರಗಳಲ್ಲಿ 20 ಸ್ಥಾನಗಳಲ್ಲಿ ಏನು ನಿಲ್ಲಿಸಿದ್ವೋ, ಸುಮಾರಾಗಿ ಹತ್ತತ್ರ ಒಂದು 14 ಸ್ಥಾನಗಳಲ್ಲಿ ನಾವು ಗೆಲ್ತೀವಿ ಅನ್ನೋಂಥ ವಿಶ್ವಾಸ ಕೂಡ ನಮ್ಮೆಲ್ಲರಲ್ಲಿ ಕೂಡ ಜನರು ಹೋದಂಥ ಟೈಮಲ್ಲಿ ಅವರ ಪ್ರತಿಕ್ರಿಯೆ ಜೊತೆಯಲ್ಲಿ ಅವರ ಸ್ಪಂದನೆ ನೋಡ್ತಾ ಇದ್ರೆ ಭಾಳಷ್ಟು ಗಟ್ಟಿಯಾಗಿ ನಮಗೆ ತಿಳಿತಾ ಇದೆ. ನಾವು ಅಭ್ಯರ್ಥಿಗಳು ಸುಮಾರಾಗಿ 4 ಜನರು ಗೆಲ್ಲುತ್ತಿದ್ದು ಅಂತೇಳಿ. ಇವತ್ತು ನಾನು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು, ನನ್ನ ಆತ್ಮೀಯ ಸ್ನೇಹಿತರಂಥ ಆನಂದ್ ಸಿಂಗ್ ಅವರು, ನನ್ನ ಮಾಜಿ ಶಾಸಕರ ಮಾಜಿ ಸಂಸದರಂಥ ಶಾಂತಕ್ಕನವರು, ಮಾಜಿ ಸಂಸದರಂಥ ಫಕೀರಪ್ಪನವರು, ನಮ್ಮ ಅಧ್ಯಕ್ಷರಾದಂಥ ಚನ್ನಬಸನಗೌಡರು ಮತ್ತು ಪ್ರಧಾನ ಕಾರ್ಯದರ್ಶಿಗಳಂಥ ಅನಿಲ್ ಅವರು, ನಮ್ಮ ಇವತ್ತಿನ ವಿಧಾನ ಪರಿಷತ್ತಿನ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಸತೀಶ್ ಅವರು, ನಾವೆಲ್ಲರೂ ಕೂಡ ಇವತ್ತು ನಾಮಪತ್ರವನ್ನು ಸಲ್ಲಿಸುವ ಸಲುವಾಗಿ ನಾನು ಇಲ್ಲಿ ಸ್ವಲ್ಪ ಹೊತ್ತು ಸಮಯವನ್ನು ಕಳೆದು ಪುನಃ ನಾನು ಚಿತ್ರದುರ್ಗ ಕೂಡ ಅಲ್ಲಿ ನಾಮಪತ್ರವನ್ನು, ಅಲ್ಲಿ ನಮ್ಮ ಅಭ್ಯರ್ಥಿಯಾದಂಥ ನವೀನ್ ಪರವಾಗಿ ಕೂಡ ನಾಮಪತ್ರವನ್ನು ಸಲ್ಲಿಸೋ ಸಲುವಾಗಿ ಹೋಗ್ತಾ ಇದ್ದೀನಿ. ಹಂಗಾಗಿ ಭಾಳ ಸ್ಪಷ್ಟವಾಗಿ ಇವತ್ತು ನಮಗೆ ಪೂರ್ಣ ವಿಶ್ವಾಸ ಇದೆ. ಯಾಕಂದರೆ ಕಾಂಗ್ರೆಸ್ ಪಕ್ಷ ಇವತ್ತು ಏನು ನಡ್ಕೊತಾ ಇದ್ದಾರೆ, ಯಾಕಂದರೆ ಕಾಂಗ್ರೆಸ್ ಪಕ್ಷ ಇಡೀ ರಾಜ್ಯದಲ್ಲಿ ಈ ಅವರ ನಾಯಕರಾದಂಥ ಸನ್ಮಾನ್ಯ ಸೋನಿಯಾ ಗಾಂಧಿಯವರು ಏನು ಇವತ್ತು ಒಂದು ರಥಕ್ಕೆ 2 ಕುರುಡು ಕುದುರೆಗಳನ್ನು ಕಟ್ಟಿ ಇವತ್ತು ಆ 2 ಕುರುಡು ಕುದುರೆಗಳು ಒಬ್ಬರು ಮಕ್ಕ ಒಬ್ಬರು ನೋಡ್ಕೊಂಡಂಥ ಸ್ಥಿತಿಯಲ್ಲಿ ಇಲ್ಲ. ಹಾಗಾಗಿ ಭಾರತೀಯ ಜನತಾ ಪಾರ್ಟಿ ಭಾಳ ಸ್ಪಷ್ಟವಾಗಿ ಒಗ್ಗಟ್ಟಿನಿಂದ ಈ ಚುನಾವಣೆಯನ್ನು ಎದುರಿಸ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಸಂಪೂರ್ಣವಾಗಿ ಅವರು ಜನರಲ್ಲಿ ಹೋಗ್ತಾ ಇದ್ರಿಂದ ಕಾಂಗ್ರೆಸ್ ಪಕ್ಷವನ್ನು ತಿರಸ್ಕಾರ ಮಾಡಬೇಕು, ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯನ್ನು ಗೆಲ್ಲಿಸಬೇಕು ಅನ್ನೋಂಥ ವಿಶ್ವಾಸವನ್ನು ಮೂಡಿಸಿರೋ ಕಾರಣ ಇವತ್ತಿನ ಬಳ್ಳಾರಿ ಜಿಲ್ಲೆಯ ಅಖಂಡ ಬಳ್ಳಾರಿ ಜಿಲ್ಲೆಯ ಅಭ್ಯರ್ಥಿಯಾದಂಥ ಸನ್ಮಾನ್ಯ ಸತೀಶ್ ಅವರ ಸಲುವಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಾವು ಈ ಚುನಾವಣೆಯನ್ನು ನಾವು ಪ್ರಚಾರವನ್ನು ಮಾಡ್ತೀವಿ, ಚುನಾವಣೆ ಮತಯಾಚನೆಯನ್ನು ಮಾಡ್ತೀವಿ. ನಾವು 100ಕ್ಕೆ 100% ಸತೀಶ್ ಅವ್ರನ್ನ ಗೆಲ್ಲಿಸ್ಕೊಳ್ಳೋಂಥ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡ್ತೀವಿ. ಅಲ್ಲ, ನಿಮಗೆಲ್ಲ ಗೊತ್ತಿರೋಂಥ ವಿಚಾರ, ಒಂದು DK ಶಿವಕುಮಾರ್ ಅವರು ಒಂದು ಕುರುಡು ಕುದುರೆ, ಅದೇ ರೀತಿಯಲ್ಲಿ ಸಿದ್ದರಾಮಯ್ಯರು ಕೂಡ ಒಂದು ಕುರುಡು ಕುದುರೆಯಾಗಿ ಆ ಕುರುಡು ಕುದುರೆಯನ್ನು ಒಂದು ಗಾಡಿಗೆ ಸೋನಿಯಾ ಗಾಂಧಿ ಅವರು ಕಟ್ಟಾಕಿದ್ರು ಕೂಡ ಆ ಕುರುಡು ಕುದುರೆಗಳು ಒಬ್ಬರು ಮಕ್ಕ ಒಬ್ಬರು ನೋಡ್ಕೊಳ್ಳೋಂಥ ಸ್ಥಿತಿಯಲ್ಲಿ ಇಲ್ಲ. ಭಾಳ ಸ್ಪಷ್ಟವಾಗಿ ಇವತ್ತು ಅಲ್ಲಿ ಕೂಡ ಭಾಳಷ್ಟು ಪೈಪೋಟಿಗಳು ನಡೀತಾ ಇದ್ದಾವೆ. ಆ ಪೈಪೋಟಿ ಅಂದ್ರೆ ನಾನು ಮುಖ್ಯಮಂತ್ರಿ ಆಗಬೇಕು ಅನ್ನೋಂಥದ್ದು ಅವರು ಕನಸು ಕಾಣ್ತಾ ಇದ್ರು. ಯಾವಾಗ ಕನಸು ಕಾಣ್ತಾ ಇದ್ರೆ 2023ಗೋಸ್ಕರ ಕನಸು ಕಾಣ್ತಾ ಇದ್ರೆ 2023 ತನಕ ನಾವು ಅವ್ರು ಕನಸು ಕಾಣೋದು ಬೇಕಾಗಿಲ್ಲ. ಈ ಚುನಾವಣೆಯಲ್ಲಿ ಜನರು ಭಾಳ ಸ್ಪಷ್ಟವಾಗಿ ಬಹುಮತವನ್ನು ಕೊಟ್ಟು ಭಾರತೀಯ ಜನತಾ ಪಾರ್ಟಿಗೆ ಒಂದು ಶಕ್ತಿಯನ್ನು ತುಂಬಂಥ ಕೆಲಸ ಮಾಡ್ತಾ ಇದ್ದಾರೆ, ಒಳ್ಳೆ ಆಡಳಿತವನ್ನು ಕೊಟ್ಟಿದ್ದೀವಿ. ಸಂಪೂರ್ಣವಾಗಿ ಜನರಿಗೆ ಪಾರದರ್ಶಕವಾಗಿ ಒಂದು ರೀತಿ ಒಂದು ವ್ಯವಸ್ಥೆಯನ್ನು ಕೊಡುವಂಥ ಕೆಲಸ ಮಾಡಿದ್ವಿ. ಹಂಗಾಗಿ ಜನರು ಸ್ಪಷ್ಟ ಬಹುಮತವನ್ನು ಭಾರತೀಯ ಜನತಾ ಪಾರ್ಟಿ ಕೊಡ್ತಾರೆ. ನೋಡಿ, ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳಾದಂಥ ಸನ್ಮಾನ್ಯ ಆನಂದ್ ಸಿಂಗ್ ಅವರು, ನಮ್ಮ ಅಧ್ಯಕ್ಷರಾದಂಥ ಚನ್ನಬಸನಗೌಡರು, ನಮ್ಮ ಸಂಸದರು,
ನಾವೆಲ್ಲರಿಗೂ ಒಟ್ಟಾರೆ ಸೇರಿಕೊಂಡು ನಮ್ಮ ಪಕ್ಷದ ಹಿರಿಯರು ಒಟ್ಟಾರೆ ಸೇರಿಕೊಂಡು ಸತೀಶ್ ಅವ್ರನ್ನ ಇವತ್ತು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿಯಾಗಿ ಮಾಡಿದ್ದೀವಿ ಆಗಲಿ, ಯಾರನ್ನೇ ಆಗಲಿ ಕಡೆಗಣಿಸೋದಾಗಲಿ, ಯಾರನ್ನೇ ಆಗಲಿ ಅವ್ರನ್ನ ನಿರ್ಲಕ್ಷ್ಯ ಮಾಡೋದಾಗಲಿ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇರಲ್ಲ. ಮುಂಚೆಯಿಂದ ಕೂಡ ನಮ್ಮ ಕೋರ್ ಕಮಿಟಿಯಿಂದ ನಮ್ಮ ಜಿಲ್ಲೆಯಿಂದ ಕಳಿಸಿರೋಂಥದ್ದು ಒಂದು ಎರಡು ಮೂರು ಹೆಸರು ಕಳಿಸಿದ್ದೀವಿ. ಆ ಎರಡು ಮೂರು ಹೆಸರಲ್ಲಿ ನಮ್ಮ ಸತೀಶ್ ಅವರು ಭಾಳ ಸೂಕ್ತವಾದಂಥ ವ್ಯಕ್ತಿ. ಯಾಕಂದರೆ ಸತೀಶ್ ಅವರು ಭಾಳಷ್ಟು ಸಮಾಜ ಸೇವೆಯಲ್ಲಿ ಅನೇಕ ವರ್ಷಗಳಿಂದ ಈ ಸಂಘ ಸಮಸ್ಯೆಗಳಲ್ಲಿ ಅಂದ್ರಿಗಿನ ವಿವರೇಶ ವಿದ್ಯಾರ್ಥಿ ಸಂಘ ಅಲ್ಲಿ ಕೂಡ ಅವರು ಅವಾಗಿನ ಕಾಲದಲ್ಲಿ ಕೂಡ ಅವ್ರ ತಂದೆಯವರೆಲ್ಲ ಕೂಡ ದಾನ ಮಾಡಿದಂಥ ದೊಡ್ಡ ವ್ಯಕ್ತಿಗಳು, ಒಂದು ಒಳ್ಳೆ ಕುಟುಂಬದಿಂದ ಬಂದಂಥವ್ರು. ಜೊತೇಲಿ ಅವರೇನು ನಮ್ಮ ಜೋಳದ ರಾಶಿ ದೊಡ್ಡನಗೌಡರು ಅವರು ಸಂಬಂಧಿಕರಾಗ್ತಾರೆ. ಇಲ್ಲೇ ಭಾಳಷ್ಟು ಮಕ್ಕಳಿಗೆ ಒಂದು ದಾನ ಧರ್ಮ ಮಾಡಿಕೊಂಡು ಒಳ್ಳೆ ಹೆಸರು ಪಡ್ಕೊಂಡಿರೋ ಕಾರಣ ಇವತ್ತು ವಿಧಾನ ಪರಿಷತ್ ಆಯ್ಕೆ ಏನಿರಬೇಕಂದ್ರಿಗಿನ ಅಲ್ಲಿ ಬುದ್ಧಿಜೀವಿಗಳು ಅನೇಕ ವಿಚಾರಗಳ ಬಗ್ಗೆ ಒಂದು ಚಾವಡಿ ಇದ್ದಂತೆ, ಬುದ್ಧಿಜೀವಿಗಳು ಒಂದು ಚಾವಡಿ ಇದ್ದಂತೆ. ಆ ಚಾವಡಿಯಲ್ಲಿ ಕಳಿಸುವಂಥ ಸಂದರ್ಭದಲ್ಲಿ ನಮಗೆ ಒಳ್ಳೆಯ ರೆಪ್ರೆಸೆಂಟಿನ ಕಳಿಸ್ಕೊಡ್ಬೇಕು ಅನ್ನೋಂಥ ಕಾರಣದಿಂದ ಒಟ್ಟಾರೆಗೆ ನಮ್ಮೆಲ್ಲರೂ ಸೇರಿಕೊಂಡು ಇವತ್ತು ಒಂದು ತೀರ್ಮಾನ ತಗೊಂಡು ಭಾರತೀಯ ಜನತಾ ಪಾರ್ಟಿ ಅಭ್ಯರ್ಥಿ. ಶ್ರೀರಾಮುಲು ಅವರು ಸೇರಿದಂತೆ ರಾಜ್ಯ ಸರ್ಕಾರ ಫ್ರೆಡ್ ಬಂದಂಥ ಜಾಗದಲ್ಲಿ ಹೋಗ್ತಾ ಇಲ್ಲ, ಕೇವಲ ಅವರ ಕಾರ್ಯಕ್ರಮಗಳನ್ನ ಎಲೆಕ್ಷನ್ ಬಿಸಿಯಲ್ಲಿ ಇದ್ದಾರೆ, ಫ್ರೆಡ್ ಬಂದು ಜನ ಸಾಯ್ತಾ ಇದ್ದಾರೆ. ನಮ್ಮ ಮುಖ್ಯಮಂತ್ರಿಗಳು ನೋಡ್ತಾ ಇದಾರಲ್ಲ, ನಮ್ಮ ಮುಖ್ಯಮಂತ್ರಿಗಳು ಜೊತೆಲಿ ನಮ್ಮೆಲ್ಲ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಕೂಡ ಎಲ್ಲರೂ ಕೂಡ ಈ ಫ್ಲಡ್ಸ್ ವಿಚಾರದಲ್ಲಿ ಆಲ್ರೆಡಿ ಪ್ರವಾಸ ಮಾಡ್ತಾ ಇದ್ದಾರೆ. ನಾನು ಕೂಡ ಇದು ನೋಡ್ಕೊಂಡು ಚಿತ್ರದುರ್ಗದಲ್ಲಿ ಕೂಡ ಫ್ಲಡ್ಸ್ ವಿಚಾರದಲ್ಲಿ ನಾನು ಕೂಡ ಅಲ್ಲಿ ಹೋಗಿ ನೋಡ್ತಾ ಇದ್ದೀನಿ. ನಮಗೆ ಮೊದಲನೇ ಆದ್ಯತೆ ಜನರು ಸುರಕ್ಷಿತವಾಗಿರಬೇಕು, ಜನರು ಕಷ್ಟ ಬಂದಂಥ ಟೈಮಲ್ಲಿ ಅವರು ಸ್ಪಂದಿಸಬೇಕು ಅನ್ನೋಂಥ ರೀತಿಯಲ್ಲಿ ನಮ್ಮ ಜಿಲ್ಲಾ ಮಂತ್ರಿಗಳು ಕೂಡ ಇಲ್ಲಿ ಬಳ್ಳಾರಿಯಲ್ಲಿ ಕೂಡ ಫ್ಲಡ್ಸ್ ವಿಚಾರ ಬಂದಂಥ ಟೈಮಲ್ಲಿ ಅಡ್ಡಾಡ್ತಾರೆ ಎಲ್ಲರೂ ಕೂಡ. ಇವತ್ತು ನಾನು ಕೂಡ ಚಿತ್ರದುರ್ಗದಲ್ಲಿ ಹೋಗಿ ನಾನು ಕೂಡ ಅಲ್ಲಿ ಏನೇನಾಗಿದೆ ನೋಡ್ಕೊಂಡು ಬರ್ತೇನೆ. ಈಗ ಲಕ್ಷ ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಮಾಡಿದ್ದಾರೆ, ನಿಮ್ಮ ಪಾರ್ಟಿಯಲ್ಲಿ ಇದ್ದಂಥವ್ರು ಟಿಕೆಟ್ ಕೊಟ್ಟಿಲ್ಲ ಅಂತೇಳಿ ಇಂಡಿಪೆಂಡ್ ಮಾಡ್ತಾ ಇದ್ದಾರೆ. ನೋಡೋಣ ಅದು, ಯಾಕಂದರೆ ಅಲ್ಲಿ ದರ್ಶನ ಕೂಡ ಮಾಡ್ತಾ ಇದ್ದಾರೆ. ಅಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ನಮ್ಮ ಅಭ್ಯರ್ಥಿ ಆದಂಥ ಮಾಂತೇ ಕೌಟಿಗೆ ಮಠವ್ರನ್ನ ಅಭ್ಯರ್ಥಿಯಾಗಿ ಮಾಡಿದ್ದೀವಿ. ಅಲ್ಲಿ ನಾವು ಭಾಳ ಸ್ಪಷ್ಟವಾಗಿ, ಯಾಕಂದರೆ ಅವರು 10 ವರ್ಷಗಳಿಂದ ಒಳ್ಳೆ ಕೆಲಸ ಮಾಡಿದಂಥ ವ್ಯಕ್ತಿ, ಜೊತೇಲಿ ಅನೇಕರಿಗೆ ಒಂದು ಮಾರ್ಗದರ್ಶನ ಮಾಡಿದಂಥ ವ್ಯಕ್ತಿ, ಕೆ ಎಲ್ ಇನ್ಸ್ಟಿಟ್ಯೂಷನಲ್ಲಿ ಒಬ್ಬ ಡೈರೆಕ್ಟರ್ ಆದಂಥ ವ್ಯಕ್ತಿ. ಅಂಥ ವ್ಯಕ್ತಿಗೆ ನಾವು ಭಾರತೀಯ ಜನತಾ ಪಾರ್ಟಿ ಇವತ್ತು ಅಭ್ಯರ್ಥಿಯಾಗಿ ಮಾಡಿದ್ದಾರೆ. ಇವತ್ತು ಬೇರೆ ಬೇರೆಯವರು ಏನು ಅವರು ಇವತ್ತು ಇಂಡಿಪೆಂಡೆಂಟ್ ಆಗಿ ಸ್ಪರ್ಧೆ ಕೂಡ ಮೊದಲನೇ ಪ್ರಾಶಸ್ತ್ಯ ಮತ ಮಾಂತೇಶ್ ಕೌಟಿಮಠ ಅವರಿಗೆ ನಮ್ಮೆಲ್ಲ ಅಭ್ಯರ್ಥಿಗಳು ಹಾಕುವಂಥ ಕೆಲಸ ಮಾಡ್ತಾರೆ. ಬಳ್ಳಾರಿಯ ನಿರಂತರ ಸುದ್ದಿಗಾಗಿ ಬಳ್ಳಾರಿ ಬೆಳಗಾಯಿತು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತಿ.